ಗಾಯ್ಸ್ ಅಲ್ಲಿ ಒಳಗೆ ಆ್ಯಕ್ಚುಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಕಾರ್ ಒಳಗೆ ಗೀರೊಳಗೆ ಪಾಸ್ ಆದೆ. ಈ ಗ್ರೇಡ್ ಒಳಗೆ ಅಟ್ಲೀಸ್ಟ್ ಕಾರ್ ಡ್ರೈವಿಂಗ್ ಒಳಗೆ ಈ ಗ್ರೇಡ್ ಬರತೈತಿ. ಕಾರ್ ಹೆಂಗಿತ್ತಂದ್ರೆ ಹೇಳ್ತಂಗೆ ಕೇಳ್ರಿ, ಆಟೋಮೆಟಿಕ್ ಕಾರ್ ಇತ್ತದ ಆ್ಯಕ್ಚುಲಿ ಇಂಡಿಕಾದ. ಆಟೋಮೆಟಿಕ್ ಮಾಡ್ಯಾರ ಇವರೇ ಬಾಗಲಕೋಟಿಂದ ಇಂಜಿನಿಯರಿಂಗ್ ಮಾಡಿ ಮಾಡ್ಯಾರ. ಏನಿಲ್ಲ, ಸುಮ್ಮನೆ ಗೇರ್ ಅವ್ರು ಹಾಕ್ತಾರೆ, ಎಲ್ಲಾನು ಹಾಕ್ತಾರ. ಸುಮ್ಮನೆ ನೀ ಸ್ಟೀರಿಂಗ್ ತಿರುಗಿಸ್ಬೇಕಷ್ಟೇ ಇರಲಿ. ಬಟ್ ಅಂದ್ರೆ ನಂಗೆ ಕಾರ್ ಬರ್ತೈತಿ. ಈಗ ಎಲ್ಲರ ಏನಾರ ಕುಡ್ತೇವಿ, ಸ್ವಲ್ಪ ಏನು ಮಾಡ್ತೇವಿ, ದೆನ್ ಇಲ್ಲಿಂದ ಬಿಡ್ತೇವಿ. ಫುಲ್ ಸಾಕಾಗೈತಿ, ಏನಾರು ಬೇಕಾಗೈತಿ. ಬಿಸಿಲು ಆ ಪರಿ ಐತಿ, ಧೂಳ ಹಂಗ ಹೆಂಗೈತಿ. ಏನಾರ ಕುಡಿತೇವಿ. ಆ್ಯಂಡ್ ನಾನು ಈಗ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗ್ತೀನಿ. ಆಲ್ಮೋಸ್ಟ್ ನಂದು ಲೈಸೆನ್ಸ್ ಬಂದೈತಿ ಈಗ 4-wheeler ಇಂದ. ಈಗ ನಾನು ಹೋಗುವಾಗ ನಾ ಕಾರ್ ಹೊಡಿತೀನಿ. ಈಗ ಗಗನ ನಾನು ಫೋನ್ ಹಚ್ಚಿದ್ದೆ ನಾನು. ಸೊ ಅಮ್ಮ ಇಲ್ಲೊಂದು ಸ್ನ್ಯಾಪ್ ಆಗ್ತಿದ್ದ. ರೇಣುಕ ಸೌಜಿಗೆ ರೊಟ್ಟಿ ಮಸಾಲ ತಿನ್ನಕ್ಕೆ ಬಂದೇವಿ. ಇಲ್ಲೇ ತಿಂದಿಲ್ಲ ರೊಟ್ಟಿ ಮಸಾಲ, ಫಸ್ಟ್ ಟೈಮ್ ತಿನ್ನತಾನು. ರೊಟ್ಟಿ ಫ್ರೈ. ವೆನ್ ಯು ಆರ್ ಇನ್ ಬಾಗಲ್ಕೋಟ್ ಈಟ್ ರೊಟ್ಟಿ ಫ್ರೈ. ಎಲ್ಲರೇ ಬಿಸಿಲು ಐತಾ, ಹೆಂಗೆ ಬಿಸಿಲು ಐತಂದ್ರೆ ಹಂಗೆ ಬಿಸಿಲು ಐತಿ. ತಿನ್ನು ಕಣ್ಣೂರಾಗತ್ತಿತ್ತಲ್ಲ ತಿನ್ನಕ್ಕೆ ಮೊದಲೇ. ಇಲ್ಲ ನೀನು ನಿದ್ದೆ ಕಡಿಮೆ ಮಾಡೀನಿ. ನಿದ್ದೆ ಆಗಿರ್ಬೋದು. ಹುಡುಗಿ ಜೊತೆ ಮಾತಾಡ್ಕೊಂಡು ಹಿಂಗ ರೊಟ್ಟಿ ತಿನ್ಬೇಕಾರ್ರಿ. ಮಾಡಿಲ್ಲ ನಿಮ್ಮ ಮಾಡಕ್ಕೆ ಡ್ರೈ ಬಂದೈತಿ ಇಲ್ಲಿ ಶೇರ್ವಾ, ಶೇರ್ವಾ ರೊಟ್ಟಿ ಇದು ಎಗ್ ಡಿಕ್ಕೆ ಶೇರ್ವಾ ಚಪಾತಿ ನೋಡಿ ಹೆಂಗೆ ಬಸ್ ಸಾವ್ಜಿ ನಂಗೆಲ್ಲ ಫುಲ್ ಟೆಂಪ ಆಗುತ್ತೆ. ಫೈನಲಿ ಮುಗಿಸಿದ್ವಿ. ಊಟ ಅಂದ್ರೆ ಜಬರ್ದಸ್ತ್ ಇತ್ತು. ಏನು ಕಾರಣ ಇದ್ದಿಲ್ಲ ನನಗೆ ಕಾರ ಅನ್ನಿಸ್ತು. ಇವಾಗ ನಾವು ಹೊಡ್ಯಾತೀನಿ ಗಾಡಿ. ಇನ್ನೊಂದು ಟೆಸ್ಟ್ ಈಗ ಇದು ಸ್ವಲ್ಪ ಮುಂದೆ ಬೇಕಲ್ಲ. ಇದು ಮುಂದೆ ಬೇಕು, ಇದು ಕರೆಕ್ಟ್ ಅಥವಾ ಇದು ಕಡಾಕ್ಬೇಕು. ಹೊಡಿದು ನೋಡಿ ಬೇಡ, ಹೊಡಿಸ್ಕೊಂಡು ಆಪೋಸಿಟ್ ಅದ ಸ್ಪೀಡ್ ಬರ್ತಾರೆ. ಎಲ್ಲ ಅಡ್ಡ ಜಗ್ಬೋದು, ಇದಂಗೆ ಬರೋಲ್ಲ ಜಗ್. ಏನ್ರಿಪ್ಪ ಬಾಗಲಕೋಟಿನ ಬಿಸಿಲು, ಬಾಬಾ ಎಂಥ ಬಿಸಿಲು. 37 ಇಲ್ಲ 37.5 ತೋರಿಸೋದೈತಲ್ಲ. ಹೋಗ್ಸೋಗನ್ ಇದು ರಿಯಲ್ ಟೈಮ್ ಹೊರಗಡೆ ಟೆಂಪರೇಚರ್ ಇನ್ನೂ ಇರ್ತಿತ್ತು 39 ಆಗ್ಬೋದೇನೋ. ಖರೆ ನಾನು ಇಲ್ಕಲ್ದಾಗಿದ್ದೆಲ್ಲ ಅವಾಗ ಸ್ವಲ್ಪ ರೂಢ ಇರ್ತಿತ್ತೆ. ಈಗ ಒಟ್ಟು ರೂಢ ಇಲ್ಲ ನಂಗೆ. ಈಗ ಸುಡ್ದೈತೆ ಹಂಗೆ. ಹೆಂಗಿರ್ತಿರು ದೇವ್ರಿ, ಗಿಡ ಇಲ್ಲ ಏನಿಲ್ಲ. ಈಗ ನಾವು ಹೋಟೆಲ್ ತಿಂದೆಲ್ಲ ಅದು ಗದ್ದಿಂಕೆರೆ ಕ್ರಾಸ್ ಕಡೆ ರೇಣುಕ ಸೌಜಿ ಅಂತೇಳಿ ಹೋಗ್ರಿ, ಟ್ರೈ ಮಾಡ್ರಿ. ಎಗ್ ಡಿಕ್ಕೆ ಚಲೋ ಐತಿ. ಆಮೇಲೆ ಯಾವತ್ತಪ್ಪ ಎಗ್ ಡ್ರೈನು ಚಲೋ ಐತಿ. ಬೆಸ್ಟ್ ಇದೆ. ಎಂಥದ್ದು ರೊಟ್ಟಿ ಫ್ರೈ ರೊಟ್ಟಿ ಮಸಾಲ ಎರಡು. ಅಂದ್ರೆ ಏನಾಗೋತ್ತೇನೆ, ಇದು ಶೇರ್ವಾ ಬ್ಯಾರೇನೇ ಐತಿ. ಇಂಥದೆಲ್ಲ ಹುಬ್ಳಿ ಧಾರವಾಡದಾಗ ಸ್ವಲ್ಪ ಸಿಗಂಗಿಲ್ಲ. ಅದು ಟೇಸ್ಟ್ ಬ್ಯಾರೇನೇ ಐತಿ. ಬಟ್ ಇದೂ ಸ್ವಲ್ಪ ಮನಸ್ಸಿಗೆ ಹತ್ತೈತೆ ಅಪ್ಪ. ಖರೆ ಇದು ಭಾಳ ಲೈಟ್ ಇತ್ತು ಶೇರ್ವಾ. ಸಾವಜಿ ಮತ್ತೆ ಏನು ಮಾಡ್ತೀನಿ, ಧೈರ್ಯ ಮಾಡಿ ತಿನ್ರಿ. ಖಾರ ಬ್ಯಾಡ ಅನ್ನೋರ್ಗೆ ನ್ಯೂಸ್ ಇಲ್ಲ. ಆಮೇಲೆ ಇಲ್ಲ ಇದೇನಲ್ಲ ನಾನು ಹೇಳತ್ತೇನಲ್ಲ, ಇದು ಭಾಳ ಐತಿ. ತಿಂದೆ ಇಲ್ಲ. ಬಿಸಿಲು ಒಂದು ಐತಿ. ಇಲ್ಲ ಸೋಡಾ ಗಿಡ ಐಸ್ ಕ್ರೀಮ್ ಉಣಾತೀವಿ. ಸಿಕ್ಕರೆ ತಿನ್ನೋಣ. ಅದೆಲ್ಲ ಐಸ್ ಕ್ರೀಮ್ ತಿನ್ನಂಗಿಲ್ಲ. ಏನ್ ಕಾಣಂಗ ಇಲ್ಲಿ ಸಿಗಕ್ಕಿಲ್ಲ. ಆ ಕಡೆ ಈ ಕಡೆ ಏನಿಲ್ಲ. ಅದಕ್ಕೆ ಬೆಳಗ್ಗೆ ನಾಷ್ಟ ನಾವು ಹುಬ್ಳ್ಯಾಗ ಮಾಡ್ಕೊಂಡ್ ಬಂದಿವಿ.